स्वागत है आपका यस न्यूज कर्नाटक एक्सप्रेस में। मैं हूं आपके साथ मोहम्मद जुबैर। आइए आज की खबर पर नजर डालते हैं। ಸಾಹಿತಿಗಳು, ನ್ಯಾಯವಾದಿಗಳು ಹಾಗೂ ರಾಜ್ಯ ಗೌರವಾಧ್ಯಕ್ಷರು ಅದ್ಭುತವಾದಂತಹ ಕಾರ್ಯಕ್ರಮ. ಈ ಒಂದು ಪ್ರಾರಂಭದಲ್ಲಿ ಕಲ್ಲು ದೇವರು ದೇವರನ್ನ, ಮಣ್ಣು ದೇವರು ದೇವರಲ್ಲ, ಪಂಚಲೋಹಗಳಿಂದ ಮಾಡಿದ ದೇವರು ದೇವರಲ್ಲ, ತನ್ನ ತಾನಾರೊಂದು ಅರಿಯೇ. ಎಲ್ಲರಿಗೂ ನಮಸ್ಕಾರ. ಕವನದ ಶೀರ್ಷಿಕೆ ಎಲ್ಲೋ ದೂರದಲ್ಲಿ. ಎಲ್ಲೋ ದೂರದಲ್ಲಿ ಕವನದ ಶೀರ್ಷಿಕೆ. ಗೊಂದಲದ ಗೂಡಾಗಿರುವ ಹುಚ್ಚು ಮನಸ್ಸಿನಲ್ಲಿ, ಗೊಂದಲದ ಗೂಡಾಗಿರುವ ಹುಚ್ಚು ಮನಸ್ಸಿನಲ್ಲಿ ಗಂಟು ಮೂಟೆ ಕಟ್ಟಿಕೊಂಡು ಗುಡೆ ಹೋಗುತ್ತಿರುವ ಕನಸುಗಳು. ಗೊಂದಲದ ಗೂಡಾಗಿರುವ ಹುಚ್ಚು ಮನಸ್ಸಿನಲ್ಲಿ ಗಂಟು ಮೂಟೆ ಕಟ್ಟಿಕೊಂಡು ಗುಳೆ ಹೋಗುತ್ತಿರುವ ಕನಸುಗಳು. ಕೈಕೇಯಿಯ ಮೋಹದಲ್ಲಿ ಬಂದಿಯಾದ ದಶರಥನ ತೆರದಿ, ಕೈಕೇಯಿಯ ಮೋಹದಲ್ಲಿ ಬಂದಿಯಾದ ದಶರಥನ ತೆರದಿ, ಇಳೆಗೆ ಇಳಿಯದೆ ಮೋಡದಲ್ಲಿಯೇ ಸೆರೆಯಾದ ಮಳೆ ಹನಿಗಳು. ಎಲ್ಲೋ ದೂರದಲ್ಲಿ, ಎಲ್ಲೋ ದೂರದಲ್ಲಿ ಮಳೆ ಬಿದ್ದ ವಾಸನೆಗೆ, ಎಲ್ಲೋ ದೂರದಲ್ಲಿ ಮಳೆ ಬಿದ್ದ ವಾಸನೆಗೆ ಮೂಗಿನ ಹೊರಳೆಗಳು ಅರಳುತ್ತವೆ. ಮಿದುಳಿನಲ್ಲಿ ಮಡುವುಗಟ್ಟಿನ ಮೂಕ ಮನಸ್ಸಿನ ವೇದನೆಗಳು ಕಣ್ಣೀರಾಗಿ ಕರೆಗೆ ಹೊರಬರುತ್ತವೆ. ಹೊತ್ತ ಕೌದಿಯೊಳಗಿನ ತೊಗಲು ಬೊಂಬೆಗಳ ಆಟದಿಂದ, ಹೊತ್ತ ಕೌದಿಯೊಳಗಿನ ತೊಗಲು ಬೊಂಬೆಗಳ ಆಟದಿಂದ ಕೌದಿಯ ಮೇಲಿನ ಚಿತ್ತಾರಗಳು ನರಳುತ್ತವೆ, ಕೌದಿಯ ಮೇಲಿನ ಚಿತ್ತಾರಗಳು ನರಳುತ್ತವೆ. ಹರಿದ ಕುಪ್ಪಸದ ತುಂಡು ಕಿಂಡಿಯಿಂದ, ಹರಿದ ಕುಪ್ಪಸದ ತುಂಡು ಕಿಂಡಿಯಿಂದ ನೀಲಿ ನರಗಳು ಹಸಿವಿನ ನಗೆನಗುತ್ತವೆ. ಹರೆಯದ ಹುಡುಗರ ಹೃದಯದ ಗುಹೆಯಿಂದ, ಹರೆಯದ ಹುಡುಗರ ಹೃದಯದ ಗುಹೆಯಿಂದ ಉಕ್ಕಿ ಬರುವ ಜೈಕಾರದಂತೆ, ಹರೆಯದ ಹುಡುಗರ ಹೃದಯದ ಗುಹೆಯಿಂದ ಉಕ್ಕಿ ಬರುವ ಜೈಕಾರದಂತೆ, ಸುರಿಯಲ್ಲಿ ಮುಸರಧಾರ ಹಿಮಪಾತದಂತೆ ಕೊಚ್ಚಿಕೊಂಡು ಹೋಗಲಿ ಎಲ್ಲ ಕಹಿ ನೆನಪುಗಳು, ಆಚೆ ಬರಲಿ ಒದಗಿರುವ ಪ್ರೀತಿ ವಾತ್ಸಲ್ಯಗಳು. ನಮಸ್ಕಾರ. ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಇದು ನಮ್ಮ ಸ್ವರಾಜ್ಯ. ಇದು ನಮ್ಮ ಸ್ವರಾಜ್ಯ, ಕನಸಾಗಿದೆ ಸುರಾಜ್ಯ. ಇದು ನಮ್ಮ ಸ್ವರಾಜ್ಯ, ಕನಸಾಗಿದೆ ಸುರಾಜ್ಯ. ಇದು ಕೆಲವು ವರ್ಷಗಳ ಹಿಂದೆ ಬರ್ತಿದ್ದು, ಕೆಲವೊಂದಿಷ್ಟು ಇದ್ರೊಳಗೆ ಬಂಡಾಯ ಇರೋದ್ರಿಂದ ಈಗಿನ ಸರ್ಕಾರಕ್ಕೆ ವಿರುದ್ಧ ಬರ್ತಾರಂತೆ ಅನ್ಕೋಬೇಡ್ರಿ. ಕೆಲವು ವರ್ಷದ ನಾವು ಇಲಾಖೆ. ಇದು ನಮ್ಮ ಸ್ವರಾಜ್ಯ, ಕನಸಾಗಿದೆ ಸುರಾಜ್ಯ. ಅಸ್ವಸ್ಥ ಆಸ್ತಿಕರ ಆಸ್ತಿ ಆಗಿದೆ ಆಡಳಿತ, ಅಸ್ವಸ್ಥ ಆಸ್ತಿಕರ ಆಸ್ತಿ ಆಗಿದೆ ಆಡಳಿತ. ಆಷಾಢ ಭೂತಿಗಳೇ ತುಂಬಿ ರಾಜ್ಯ ಬಾಳುತ್ತಿವೆ ಪ್ರೇತ. ಜಾತ್ಯತೀತ ಮುಖವಾಡ ಹಾಕಿ ಪಕ್ಷಪಾತ ರಕ್ತಪಾತ ತುಂಬಿದೆ ಸ್ವಾರ್ಥ ನಿಸ್ವಾರ್ಥ ಆಡಳಿತ ಅಪ್ರಸ್ತುತ. ಪ್ರಕಾಂಡ ಪಂಡಿತರ ಪಾಂಡಿತ್ಯ ಪುಂಡರ ಕಾಲ್ಚಂಡು, ಪ್ರಕಾಂಡ ಪಂಡಿತರ ಪಾಂಡಿತ್ಯ ಪುಂಡರ ಕಾಲ್ಚಂಡು. ನ್ಯಾಯದಂಡವಾಗಿದೆ ಚೆನಿದಾಂಡು, ನ್ಯಾಯದಂಡವಾಗಿದೆ ಚೆನಿದಾಂಡು. ವಿಶ್ವ ನಾಯಕನ ಕಾಲೆಳೆಯಲು ಒಂದು ಗುಡುವೆ ಮಂಡೂಕಗಳ ಹಿಂಡು, ಗದ್ದಿಗೆ ಏರಲು ಗಾರ್ಧವಗಳು ತಾ ಮುಂದು ನಾ ಮುಂದು. ಅತೃಪ್ತ ಆತ್ಮಗಳ ಪಕ್ಷಾಂತರ ಅಪಾತ್ರ ಅಯೋಗ್ಯರಿಗೆ ಅಧಿಕಾರ, ಅತೃಪ್ತ ಆತ್ಮಗಳ ಪಕ್ಷಾಂತರ ಅಪಾತ್ರ ಅಯೋಗ್ಯರಿಗೆ ಅಧಿಕಾರ. ಮತದಾರರ ಮತಕ್ಕಿಲ್ಲ ಆದರ ಮಣ್ಣು ಪಾಲಾಗಿದೆ ಶಿಷ್ಟಾಚಾರ. ಮಂತ್ರಿ ಮಾತಲ್ಲಿ ದುರಹಂಕಾರ, ಸೆರೆಮನೆಯಲ್ಲಿಯೂ ಆಡಂಬರ. ಮಂತ್ರಿ ಮಾತಲ್ಲಿ ದುರಹಂಕಾರ, ಸೆರೆಮನೆಯಲ್ಲಿಯೂ ಆಡಂಬರ. ಜೈಲಿಂದ ಬಂದರೆ ಸನ್ಮಾನ ಪುರಸ್ಕಾರ, ಲಜ್ಜೆಗೇಡಿ ನಾಯಕರೇ ಜನರ ದಂಗೆಕೋರರಿಗೆ ಮಂತ್ರಿಗಳ ಶ್ರೀರಕ್ಷೆ, ದಂಗೆಗೋರರಿಗೆ ಮಂತ್ರಿಗಳ ಶ್ರೀರಕ್ಷೆ. ರಾಷ್ಟ್ರ ಪ್ರೇಮಿಗಳಿಗೆ ಸೆರೆಮನೆಯ ಶಿಕ್ಷೆ. ಪ್ರಭಾವಿಗಳಿಗೆ ತೆರೆಯುವುದು ನ್ಯಾಯಾಲಯ ಮಧ್ಯರಾತ್ರಿ, ಪ್ರಭಾವಿಗಳಿಗೆ ತೆರೆಯುವುದು ನ್ಯಾಯಾಲಯ ಮಧ್ಯರಾತ್ರಿ. ಸಾಮಾನ್ಯರು ಅಲೆಯಬೇಕು ಆಯುಷ್ಯ ಪೂರ್ತಿ, ಸಾಮಾನ್ಯರು ಅಲೆಯಬೇಕು ಆಯುಷ್ಯ ಪೂರ್ತಿ. ಸ್ವಸ್ಥ ರಾಜರು ಬಂದು ರಾಜ್ಯ, ಸ್ವಸ್ಥ ರಾಜರು ಬಂದು ರಾಜಸ್ವ ತುಂಬಲಿ, ಸ್ವಸ್ಥ ರಾಜ ಬಂದು ರಾಜ್ಯ ರಾಜಸ್ವ ತುಂಬಲಿ. ಸ್ವಾರ್ಥ ರಾಜ್ಯ
ಸಮಾಪ್ತವಾಗಿ ಸುರಾಜ್ಯ ವಿಸ್ತಾರವಾಗಲಿ. ಸ್ವಾರ್ಥ ರಾಜ್ಯ ಸಮಾಪ್ತವಾಗಿ ಸುರಾಜ್ಯ ವಿಸ್ತಾರವಾಗಲಿ. ಸ್ವರಾಜ್ಯ ಸೂರ್ಯ ಪ್ರಜ್ವಲಿಸಲಿ ಉತ್ತುಂಗದಲ್ಲಿ. ಸ್ವರಾಜ್ಯ ಸೂರ್ಯ ಪ್ರಜ್ವಲಿಸಲಿ ಉತ್ತುಂಗದಲ್ಲಿ. ಸಂಕಲ್ಪ ಸಾಕಾರವಾಗಿ ಸಮೃದ್ಧ ಭಾರತ ವಿಶ್ವಗುರುವಾಗಲಿ. ಸಂಕಲ್ಪ ಸಾಕಾರವಾಗಿ ಸಮೃದ್ಧ ಭಾರತ ವಿಶ್ವಗುರುವಾಗಲಿ. ಧನ್ಯವಾದಗಳು. ಇನ್ನೊಂದು ವಿನಂತಿಸಿಕೊಳ್ಳುವುದೆಂದರೆ ಅಧ್ಯಕ್ಷರಿಗೆ, ನಾನು ಹಿಂದಿ ಒಳಗೆ ಕವನ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಅದೊಂದು ಓದಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ನಾನು ಎಮ್ಮೆ ಹಿಂದಿಯಿಂದ ಓದಬೇಕು. ಹಿಂದಿಯಿಂದ ರಾಷ್ಟ್ರಪತಿ ಅಲ್ಲ, ಅದಕ್ಕೆ ಇದು ಸೂಕ್ತ ವೇದಿಕೆ. ಫಸ್ಟ್ ಟೈಮ್ ನಾನು ಇಲ್ಲಿ ಓದಬೇಕು. ಹಿಂದಿ कभी नहीं कहता मैं गजल लिखता हूँ. कभी नहीं कहता मैं गजल लिखता हूँ. ना शेर मतलब काफिया दंगल लिखता हूँ. रदीफ मक्ता बाहर तकल्लुस का इल्म नहीं. रदीफ मक्ता बाहर तकल्लुस का इल्म नहीं. जख्म दिल की जज्बात चहे दिल लिखता हूँ. सुना है कायदे से लिखने पर दाग मिलते हैं. सुना है कायदे से लिखने पर दाग मिलते हैं. बेदाग होने को ख्याल लिखता हूँ. कोई कलम से दुनिया को आईना दिखाते हैं. कोई कलम से दुनिया को आईना दिखाते हैं. मैं दुनिया को मुंह दिखाने की काबिल लिखता हूँ. किसी की खुशी के लिए बिकता ख्याल नहीं जीते जी. किसी की खुशी के लिए बिकता ख्याल नहीं जीते जी. तसल्ली के लिए शिलाए मन मलाल लिखता हूँ. जमाने को मशवरा लिखने की अकल नहीं है हमें. जमाने को मशवरा दिखाने की अकल नहीं है हमें. सारा जमाने से अपना जरा बवाल लिखता हूँ. हर मन में हर घर में अंधेरा है. हर मन में हर घर में अंधेरा है. मेरे कलम में आग है, मैं मशाल लिखता हूँ. दर्द बहते नहीं आंसू बनकर आंखों से. दर्द बहते नहीं आंसू बनकर आंखों से. मन में जमा हुआ बादल लिखता हूँ. जिंदगी ये मयूर एक गजल है. जिंदगी ये मयूर एक गजल है. मैं कहाँ अपना गजल लिखता हूँ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ ಸುಬೇಂದ್ರ ವೈದ್ಯ. ನನ್ನ ಕವನದ ಶೀರ್ಷಿಕೆ 80ರ ಹೆಮ್ಮೆಯ ಭಾರತ. 80 ವರ್ಷಗಳ ಸ್ವಾತಂತ್ರ್ಯದ ಹಬ್ಬ ಭಾರತದ ಮಡಿಲಲ್ಲಿ ಸಂತಸದ ಹೊನಲು ಹಬ್ಬ. 80 ವರ್ಷಗಳ ಸ್ವಾತಂತ್ರ್ಯದ ಹಬ್ಬ ಭಾರತದ ಮಡಿಲಲ್ಲಿ ಸಂತಸದ ಹೊನಲು ಹಬ್ಬ. ತ್ಯಾಗಿಗಳ ಬಲಿದಾನದಿಂದ ಅರಳಿದ ಈ ನಾಡು ನಮ್ಮ ಹೆಮ್ಮೆಯ ಭಾರತ, ನಮ್ಮ ಪ್ರೀತಿಯ ಬೀಡು. ತ್ಯಾಗಿಗಳ ಬಲಿದಾನದಿಂದ ಅರಳಿದ ಈ ನಾಡು ನಮ್ಮ ಹೆಮ್ಮೆಯ ಭಾರತ, ನಮ್ಮ ಪ್ರೀತಿಯ ಬೀಡು. ಹೋರಾಟದ ಹಾದಿಯಲ್ಲಿ ಹೆಜ್ಜೆ ಇಟ್ಟ ವೀರರು, ದೇಶಕ್ಕಾಗಿ ನಗುನಗುತ್ತಾ ತ್ಯಾಗ ಮಾಡಿದ ಧೀರರು. ಹೋರಾಟದ ಹಾದಿಯಲ್ಲಿ ಹೆಜ್ಜೆ ಇಟ್ಟ ವೀರರು, ದೇಶಕ್ಕಾಗಿ ನಗುನಗುತ್ತಾ ತ್ಯಾಗ ಮಾಡಿದ ಧೀರರು. ರಕ್ತದ ಹನಿಗಳಿಂದ ಸ್ವಾತಂತ್ರ್ಯದ ಹೂ ಅರಳಿತು. ಅವರ ಅಮರ ತ್ಯಾಗದಿಂದ ಭಾರತ ಬೆಳಗಿತು. ರಕ್ತದ ಹನಿಗಳಿಂದ ಸ್ವಾತಂತ್ರ್ಯದ ಹೂ ಅರಳಿತು. ಅವರ ಅಮರ ತ್ಯಾಗದಿಂದ ಭಾರತ ಬೆಳಗಿತು. 80 ವರ್ಷದ ತ್ರಿವರ್ಣ ಧ್ವಜವು ಆಕಾಶದಲ್ಲಿ ಹಾರಿತು. ಭಾರತದ ಕೀರ್ತಿ ಜಗದಗಲ ಪಸರಿಸಿತು. 80ನೇ ವರ್ಷದ ತ್ರಿವರ್ಣ ಧ್ವಜ ಆಕಾಶದಲ್ಲಿ ಹಾರಿತು. ಭಾರತದ ಕೀರ್ತಿ ಜಗದಗಲ ಪಸರಿಸಿತು. ಜಾತಿ ಮತ ಮರೆತು ನಾವೆಲ್ಲ ಒಂದಾಗೋಣ, ಏಕತೆಯ ಮಂತ್ರದೊಂದಿಗೆ ಮುಂದೆ ಸಾಗೋಣ. ಜಾತಿ ಮತ ಮರೆತು ನಾವೆಲ್ಲೂ ಒಂದಾಗೋಣ, ಏಕತೆಯ ಮಂತ್ರದೊಂದಿಗೆ ಮುಂದೆ ಸಾಗೋಣ. ರೈತನ ಬೆವರಿನಿಂದ ಅನ್ನ ಸಿಗುತ್ತಿದೆ, ಸೈನಿಕನ ಧೈರ್ಯದಿಂದ ಗಡಿ ಸುರಕ್ಷಿತವಾಗಿದೆ. ರೈತನ ಬೆವರಿನಿಂದ ಅನ್ನ ಸಿಗುತ್ತಿದೆ, ಸೈನಿಕನ ಧೈರ್ಯದಿಂದ ಗಡಿ ಸುರಕ್ಷಿತವಾಗಿದೆ. ವಿದ್ಯಾರ್ಥಿಗಳ ಕನಸುಗಳಿಂದ ನಾಡು ಬೆಳಗಲಿ, ಹೊಸ ಭಾರತದ ಕನಸು ಪ್ರತಿಯೊಂದು ಹೃದಯದಲ್ಲಿ ಮೊಳಗಲಿ. ವಿದ್ಯಾರ್ಥಿಗಳ ಕನಸುಗಳಿಂದ ನಾಡು ಬೆಳಗಲಿ, ಹೊಸ ಭಾರತದ ಕನಸು ಪ್ರತಿಯೊಂದು ಹೃದಯದಲ್ಲಿ ಮೊಳಗಲಿ. 80 ವರ್ಷಗಳ ಪಯಣಕ್ಕೆ ಇಂದು ನಮ್ಮ ನಮನ, ದೇಶದ ಮಣ್ಣಿಗೆ ಅರ್ಪಿಸೋಣ ನಮ್ಮ ವಂದನ. 80 ವರ್ಷಗಳ ಪಯಣಕ್ಕೆ ಇಂದು ನಮನ, ದೇಶದ ಮಣ್ಣಿಗೆ ಅರ್ಪಿಸೋಣ ನಮ್ಮ ವಂದನ. ಸ್ವಾತಂತ್ರ್ಯದ ಜ್ಯೋತಿ ಎಂದೆಂದಿಗೂ ಬೆಳಗಲಿ, ನಮ್ಮ ಭಾರತ ವಿಶ್ವದ ಮುಂಚೂಣಿಯಲ್ಲಿ ಮೆರೆಯಲಿ. ಧನ್ಯವಾದಗಳು. ಮೇಡಮ್ ಅವರ
ಸ್ವಚ್ಛ ಮನದ ಪಯಣ. ಮನಸ್ಸೆಂಬ ಅಂಗಳದಲ್ಲಿ ಅಸೂಯೆ ತುಂಬಿದರೆ ನೆಮ್ಮದಿ ಸಿಗದು. ಮನಸ್ಸೆಂಬ ಅಂಗಳದಲ್ಲಿ ಅಸೂಯೆ ತುಂಬಿದರೆ ನೆಮ್ಮದಿ ಸಿಗದು. ದ್ವೇಷ ಅಹಂಕಾರದ ಕಾಡು ಬೆಳೆದು ಶಾಂತಿಯ ದಾರಿಯೇ ಮುಚ್ಚುವುದು. ದ್ವೇಷ ಅಹಂಕಾರದ ಕಾಡು ಬೆಳೆದು ಶಾಂತಿಯ ದಾರಿಯೇ ಮುಚ್ಚುವುದು. ಕೊಚ್ಚೆ ನೀರು ಕುಡಿದರೂ ಅಮೃತ ಹಾಲು ನೀಡುವ ಗೋಮಾತೆಯಂತೆ, ಕೊಚ್ಚೆ ನೀರು ಕುಡಿದರೂ ಅಮೃತದ ಹಾಲು ನೀಡುವ ಗೋಮಾತೆಯಂತೆ, ಪರರು ನೋವು ನೀಡಿದರೂ ಹಿತವ ಬಯಸಿದರೆ ಮನದಲ್ಲಿ ಪ್ರೇಮ ತುಂಬುವುದು. ಪರರು ನೋವು ನೀಡಿದರೂ ಹಿತವ ಬಯಸಿದರೆ ಮನದಲ್ಲಿ ಪ್ರೇಮ ತುಂಬುವುದು. ಸುಳ್ಳಿನ ಪರದೆ ಕಣ್ಣು ಮುಚ್ಚಿದರೆ ಸತ್ಯ ಕಾಣುವುದೇ ಅಪರೂಪ. ಸುಳ್ಳಿನ ಪರದೆ ಕಣ್ಣು ಮುಚ್ಚಿದರೆ ಸತ್ಯ ಕಾಣುವುದೇ ಅಪರೂಪ. ಆದರೆ ಸ್ವಚ್ಛ ಮನಸ್ಸಿನ ಕನ್ನಡಿಯಲ್ಲಿ ನಮ್ಮ ತಪ್ಪುಗಳೇ ನಮಗೆ ಕಾಣುವವು. ಆದರೆ ಸ್ವಚ್ಛ ಮನಸ್ಸಿನ ಕನ್ನಡಿಯಲ್ಲಿ ನಮ್ಮ ತಪ್ಪುಗಳೇ ನಮಗೆ ಕಾಣುವವು. ತದನಂತರ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಸ್ವಾತಂತ್ರ್ಯದ ಸೂರ್ಯೋದಯ. ತ್ಯಾಗ ತಪಸ್ಸಿನ ತೇಜದಿಂದ ತೋರಣ ಕಟ್ಟಿದ ನಾಡು ವೀರ ವೀರಾಗದ ವೈಭವದಿ ವಿರಾಜಿಸುವ ಬೀಡು. ತ್ಯಾಗ ತಪಸ್ಸಿನ ತೇಜದಿಂದ ತೋರಣ ಕಟ್ಟಿದ ನಾಡು ವೀರ ವೀರಾಗದ ವೈಭವದಿ ವಿರಾಜಿಸುವ ಬೀಡು. ಬಲಿದಾನದ ಬಿಸಿ ರಕ್ತದಿ ಅರಳಿದ ಈ ಧರಣಿ ಭಾರತ ಮಾತೆಯ ಕೀರ್ತಿಗೆ ಸರಿಸಾಟಿ ಇಲ್ಲ ಭುವನಿ. ಬಲಿದಾನದ ಬಿಸಿ ರಕ್ತದಿ ಅರಳಿದ ಈ ಧರಣಿ ಭಾರತ ಮಾತೆಯ ಕೀರ್ತಿಗೆ ಸರಿಸಾಟಿ ಇಲ್ಲ ಭುವನಿ. ಸ್ವಾತಂತ್ರ್ಯದ ಸಿಂಧುವಲ್ಲಿ ಸ್ವಾಭಿಮಾನ ಉಕ್ಕಲಿ, ದೇಶಭಕ್ತಿಯ ದಿವ್ಯ ಜ್ಯೋತಿ ಹೃದಯದಿ ಬೆಳಗಲಿ. ಸ್ವಾತಂತ್ರ್ಯದ ಸಿಂಧುವಲ್ಲಿ ಸ್ವಾಭಿಮಾನ ಉಕ್ಕಲಿ, ದೇಶಭಕ್ತಿಯ ದಿವ್ಯ ಜ್ಯೋತಿ ಹೃದಯದಿ ಬೆಳಗಲಿ. ಶೌರ್ಯದ ಶಂಖನಾದವು ದಿಗಂತದಿ ಮೊಳಗಲಿ, ಭಾರತದ ಭವ್ಯ ಕೀರ್ತಿ ಭುವನದಲ್ಲಿ ಮಿನುಗಲಿ. ಶೌರ್ಯದ ಶಂಖನಾದವು ದಿಗಂತದಿ ಮೊಳಗಲಿ, ಭಾರತದ ಭವ್ಯ ಕೀರ್ತಿ ಭುವನದಲ್ಲಿ ಮಿನುಗಲಿ. ಸಂಘರ್ಷದ ಸಂಕಲ್ಪದಿ ಸಾಗೋಣ ನಿರ್ಭಯ, ಸತ್ಯ ಧರ್ಮದ ಮಾರ್ಗದಿ ಬಾಳೋಣ ನಿರಂತರ. ಸಂಘರ್ಷದ ಸಂಕಲ್ಪದಿ ಸಾಗೋಣ ನಿರ್ಭಯ, ಸತ್ಯ ಧರ್ಮದ ಮಾರ್ಗದಿ ಬಾಳೋಣ ನಿರಂತರ. ಜ್ಞಾನ ಜ್ಯೋತಿಯ ಕಿರಣದಿ ಅಜ್ಞಾನ ಕಳೆಯಲಿ, ನವ ಭಾರತದ ನವ ಚೈತನ್ಯ ನಭದಲ್ಲಿ ಹೊಳೆಯಲಿ. ಜ್ಞಾನ ಜ್ಯೋತಿಯ ಕಿರಣದಿ ಅಜ್ಞಾನ ಕಳೆಯಲಿ, ನವ ಭಾರತದ ನವ ಚೈತನ್ಯ ನಭದಲ್ಲಿ ಹೊಳೆಯಲಿ. ಏಕತೆಯ ಅಖಂಡತೆಯ ಅಮೃತಧಾರೆ ಹರಿಯಲಿ, ಸೌಹಾರ್ದದ ಸುವಾಸನೆಯು ಸರ್ವದಿಕ್ಕ ತುಂಬಲಿ. ಏಕತೆಯ ಅಖಂಡತೆಯು ಅಮೃತಧಾರೆ ಹರಿಯಲಿ, ಸೌಹಾರ್ದದ ಸುವಾಸನೆಯು ಸರ್ವದಿಕ್ಕೂ ತುಂಬಲಿ. ಧರಣಿಯಲ್ಲಿ ಧೈರ್ಯದ ಹೆಜ್ಜೆಗಳು ಮೂಡಲಿ, ಯುವ ಶಕ್ತಿಯ ಉತ್ಸಾಹ ಉಕ್ಕಿ ಹರಿಯಲಿ. ಧರಣಿಯಲ್ಲಿ ಧೈರ್ಯದ ಹೆಜ್ಜೆಗಳು ಮೂಡಲಿ, ಯುವ ಶಕ್ತಿಯ ಉತ್ಸಾಹ ಉಕ್ಕಿ ಹರಿಯಲಿ. ಮಾತೃಭೂಮಿಯ ಮಹಿಮೆಯು ಯುಗ ಯುಗಾಂತರ ಉಳಿಯಲಿ, ಒಂದೇ ಮಾತರಂ ನಾದವು ಚಿರಂಜೀವಿಯಾಗಲಿ. ಮಾತೃಭೂಮಿಯ ಮಹಿಮೆಯು ಯುಗ ಯುಗಾಂತರ ಉಳಿಯಲಿ, ಒಂದೇ ಮಾತರಂ ನಾದವು ಚಿರಂಜೀವಿಯಾಗಲಿ. ಧನ್ಯವಾದಗಳು. ಹಾಗೂ ಕೊಟ್ಟಾಳದ ಪ್ರತಿ ಮೇಡಮ್ ಅವರು ಬಾಪು, ನಿನ್ನ ದೇಶದಲ್ಲಿ ಹಿಂಸೆ ತಾಂಡವಾಡುತ್ತಿದೆ. ಬಾಪು, ನಿನ್ನ ದೇಶದಲ್ಲಿ ಹಿಂಸೆ ತಾಂಡವಾಡುತ್ತಿದೆ. ಅಹಿಂಸೆಯಿಂದ ನೀ ತನ್ನ ಸ್ವಾತಂತ್ರ್ಯ ಹಿಂಸೆಯಿಂದ ಬಳಲುತ್ತಿದೆ. ಬಾಪು, ನಿನ್ನ ದೇಶದಲ್ಲಿ ಹಿಂಸೆಯ ತಾಂಡವಾಡುತ್ತಿದೆ. ಅಹಿಂಸೆಯಿಂದ ನೀ ಸ್ವಂತ ಸ್ವಾತಂತ್ರ್ಯ ಹಿಂಸೆಯಿಂದ ಬಳಲುತ್ತಿದೆ. ನೀ ಬೋಧಿಸಿದ, ನೀ ವಾದಿಸಿದ ಮಂತ್ರವು ಗಾಳಿಯಲ್ಲಿ ತೂರುತ್ತಿದೆ. ನೀ ಬೋಧಿಸಿದ, ನೀ ವಾದಿಸಿದ ಮಂತ್ರವು ಗಾಳಿಯಲ್ಲಿ ತೂರುತ್ತಿದೆ. ಮುಗ್ಧ ಪ್ರಜೆಗಳ ಬದುಕು ನುಚ್ಚು ನೂರಾಗಿದೆ. ಮುಗ್ಧ ಪ್ರಜೆಗಳ ಬದುಕು ನುಚ್ಚು ನೂರಾಗಿದೆ. ನೀ ನಿಲ್ಲದೆ ನೀ ಬಾರದೆ, ಓ ಬಾಪು, ನೀ ನಿಲ್ಲದೆ ನೀ ಬಾರದೆ ಬದುಕು ಶೂನ್ಯ. ನೀ ಬಂದರೆ, ನೀ ನಿಂತರೆ ಬದುಕಿಗೆ ಮಾನ್ಯ. ಓ ನನ್ನ ಬಾಪು, ಮತ್ತೆ ನೆಲೆಗೆ ಇಳಿದು ಬಾ. ಓ ನನ್ನ ಬಾಪು. ಧನ್ಯವಾದಗಳು. ಕೊಟ್ಟವನ್ನು ಗೌರವಿಸ್ತಾ ಇದ್ದಾರೆ. ಜೀವನದ ಚಪ್ಪಳಕ್ಕೆ ಕುತೂಹಲದಿಂದ ಧನ್ಯವಾದಗಳು. ಕಾವ್ಯದ ಶೀರ್ಷಿಕೆ ಹೇ ರಾಮ್. ಕಾವ್ಯದ ಶೀರ್ಷಿಕೆ ಹೇ ರಾಮ್.
ದೇವರನ್ನೇ ಬೈದು ದಕ್ಕಿಸಿಕೊಳ್ಳುವ ಪ್ರಭಾವಿ ಪೂಜ್ಯರುಗಳಿದ್ದಾರೆ. ಗಂಟೆ ಬಾರಿಸಿ ಗಂಟು ಮಾಡುವ ಪುರೋಹಿತ ಪೂಜಾರಿಗಳಿದ್ದಾರೆ. ಹೃದಯದಲ್ಲಿ ಹಚ್ಚಿಟ್ಟ ಹಣತೆ ಆರಿಸಿ ಕತ್ತಲೆಯನ್ನಪ್ಪುವ ಕಾವಿಗಳಿವೆ. ಹಬ್ಬಿದ ಅನುಮಾನದ ಹೊತ್ತಲ್ಲಿ ಹೆಡೆ ಎತ್ತಿ ಹೊಡೆವ ಹಾವುಗಳಿವೆ. ಸುಳ್ಳು ಹೇಳಿ ದಿಕ್ಕು ತಪ್ಪಿಸುವ ವರ್ಚಸ್ವಿ ತಪಸ್ವಿಗಳಿದ್ದಾರೆ. ಭಕ್ತರ ಕೈಗೆ ಚೀಟಿ ದಾರ ಕಟ್ಟಿ ದುಡ್ಡು ಮಾಡುವ ಮುನಿಗಳಿದ್ದಾರೆ. ಬೆನ್ನಿಗೆ ಬೆಂಬಲಿಗರ ದಂಡ ಕಟ್ಟಿ ಮಂತ್ರದಂಡ ಹಿಡಿಯುವ ಕರಗಳಿವೆ. ಬಾಯಲ್ಲಿ ಶಿವನಾಮ ಪಠಿಸುವ ತಕ್ಕ ಶರಣತ್ವದ ಮನಸ್ವಿಗಳಿದ್ದಾರೆ. ಕಲ್ಲು ಮಣ್ಣು ದೇವರಲ್ಲವೆಂದು ದೈವವನ್ನೇ ದೂರುವ ದರಿದ್ರರಿದ್ದಾರೆ. ಬಾಗಿದ ಭಕ್ತರ ಬೆನ್ನ ಮೇಲೆ ಪಲ್ಲಕ್ಕಿ ಏರುವ ಪಯಣಿಗರಿದ್ದಾರೆ. ನಿತ್ಯ ಪೂಜಿಸುವ ಪ್ರತಿಮೆಯನ್ನೇ ಕದ್ದು ಮಾರುವ ಕೆಟ್ಟ ಕುಳಗಳಿವೆ. ಗರ್ಭಗುಡಿಯಲ್ಲೇ ಗಬ್ಬು ನಾರುವ ಅಂಗಿ ಲುಂಗಿ ಪಂಚಗಳಿವೆ. ನಾನತ್ವದ ನಶೆಯ ಗುಂಡಿನಲ್ಲಿ ಜೋಲಿ ಹೊಡೆವ ಗುರುಗಳಿದ್ದಾರೆ. ಲಕ್ಷ್ಮಿಯನ್ನೇ ಜೂಲಿ ಎಂದು ಜಾಲಿಯಾಗಿರುವ ಜಂಗಮರಿದ್ದಾರೆ. ಸೊಟ್ಟಗಿದ್ದವರು ನೆಟ್ಟಗಿದ್ದವರಿಗೆ ನೀಟ್ ಕುರಿತು ಮಾಡುವರು ಪಾಠ. ಸೊಟ್ಟಗಿದ್ದವರು ನೆಟ್ಟಗಿದ್ದವರಿಗೆ ನೀಟ್ ಕುರಿತು ಮಾಡುವರು ಪಾಠ. ಜಿರಳೆ ಕಾಟಕ್ಕೆ ಕೀಟನಾಶಕ ಸಿಂಪಡಿಸದೆ ಸಂಪನ್ನರಂತೆ ಆಡುವರು ಆಟ. ಹೇ ರಾಮ್ ಎನ್ನುತ್ತಾ ಗುಡಿಯ ಹುಂಡಿಯನ್ನೇ ಒಡೆವ ಹಣದಾಯಿ ಗುಣದವರಿದ್ದಾರೆ. ಗುಡಿಯ ಹುಂಡಿಯನ್ನೇ ಒಡೆವ ಹಣದಾಯಿ ಗುಣದವರಿದ್ದಾರೆ. ದೇವರಿಗೆ ಅಂಜದ ಯತಿಗಳಿದ್ದಾರೆ. ಈಶ್ವರ್ ಅಲ್ಲಾ ಯೇಸು ಸುಮ್ಮನೆ ದೇವರಾಗಿರದೆ ದಯೆ ತೋರಿ ನೀಡಿ ಅಭಯ. ಧರೆಯೇ ಆಗುವುದು ದೇವಮಯ. ಧನ್ಯವಾದಗಳು. ಸರ್ ಅವರು ಹಾಗೂ ಬಸವರಾಜ್ ಹುಬ್ಬಳ್ಳಿ ಸರ್ ಅವರು ಪ್ರಶ್ನೆ ಪತ್ರವನ್ನು ಕೊಟ್ಟು ಹಾಗೂ ಮಾನೇಶ್ವರ್ ಅವರು ಪ್ರಶ್ನೆಯನ್ನು ಪತ್ರ ಡಾಕ್ಟರ್ ಬಿ ಎಂ ಭಾಗ್ಯ ಸರ್ 1987ರಿಂದ ಇದು ನವರಸ್ಪುರ ಫೆಸ್ಟಿವಲ್ ಆಗ್ತದೆ ಅಂತಾರಾಷ್ಟ್ರೀಯ. ಅವಾಗ ಅವರು ನಾವು ಕೂಡ ಕೆಲಸ ಮಾಡ್ತಾನೆ ಬರ್ತಾ ಸಂಚಿಕೆಯಲ್ಲಿ ನಮ್ಮ ಕವನಗಳು ಮುದ್ರಣ ಆಗ್ತಾ ಇತ್ತು. ಜೊತೆಗೆ ನಮ್ಮ ರಾಜ್ಯದ ಹಿರಿಯ ಸಂಗೀತಗಾರರಿಂದ ನನ್ನ ಕವಿತೆಗಳನ್ನು ನವರಸ್ಪುರ ಫೆಸ್ಟಿವಲ್ದಲ್ಲಿ ಹಾಡಿದ್ರು. ಅದು ಮನಸ್ಸು ತುಂಬಿ ಅದು ಭಕ್ತಿನವರೆಗೂ ಅದು ಕ್ರಿಯಾಶೀಲವಾಗಿ ಬರಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿ. ಪ್ರಶ್ನೆ ಒಂದೇ ಇರ್ತದೆ, ಎರಡಿರಲ್ಲ. ಜಿಯೋ ಟವರ್ ಮೇಲೆ ಕತ್ತೆ ನಿಂತಿದೆ. ಅದು ಹೇಗೆ ಇಳಿಯುತ್ತದೆ ಎಂಬ ಅದು ಪ್ರಶ್ನೆ ಅಲ್ಲ. ಆ ಕತ್ತೆಯನ್ನು ಅಷ್ಟು ಮೇಲೆತ್ತರಕ್ಕೆ ಏರಿಸಿದವರ ಎಂಬ ಪ್ರಶ್ನೆ. ಅದು ರಾಜಕೀಯವಾಗಿರ್ಬೋದು, ಧಾರ್ಮಿಕವಾಗಿರ್ಬೋದು, ಎಲ್ಲ ರೀತಿಯ ಸಾಮಾಜಿಕವಾಗಿರ್ಬೋದು. ನಾನು ಕವಿತೆ ಮತ್ತು ಇನ್ನೊಂದು ಶೇಷಿ ಮಾಮ ಅಂದ್ರೆ ನನಗೆ ಭಾಳ ತಗೊಂಡಾರ. ಮಾಮ ಹೆಂಗಾಗಿ ಇಲ್ಲ ಭಾಳ ಶೇಷರಾವ್, ಸಿದ್ದರಾಮಪ್ಪ, ಮಾನೆ, ಮಾರ್ಕಿಸ್ಟ್ ಗಂಡಾಯದ ಒಂದು ಧೋರಣೆ ಬಂದ್ವಿ. ಅದು ಕೂಡ ಏನಂದ್ರೆ ಶೇಷಿ ಮಾಮ ಆಯ್ತು. ಮೊದಲು ನಾನು ಶೇಷಿಮಾ ಅಂತ ಹೇಳಿ ಬರೀತಿದ್ದೆ ಲೋಕಲ್ ಪತ್ರಿಕೆ ಒಳಗೆ. ನನಗೊಬ್ಬರು ಫೋನ್ ಹಚ್ಚಿದ್ರು ಏನಂತಂದ್ರೆ, ಮೇಡಮ್ ಅದಾರ ಕೊಡ್ರಿ ಸರ್ ಅಂತ. ಯಾರು ಮೇಡಮ್ಪ ಅಂದ್ರೆ, ಶೇಷಿಮಾ ಮೇಡಮ್ ಅದಾರ ಕೊಡ್ರಿ. ನನಗೆ ಮಾನಸಿಕ ಆಯ್ತು. ನಮ್ಮ ಮನೆಯೊಳಗೆ ಶೇಷಿಮಾ ಯಾರು ಅದಾರಪ್ಪ, ಯಾರು ಹಚ್ಚದಮ್ಮ ಏನೂ ಕೇಳಿದ್ರು. ನೀವು ಯಾರಿಂದ? ನಾನು ಕವಿ ಇದ್ದೀನಿ ಸರ, ಕಮಲ ಚೂಡಾಗಿದ್ರಿ ಅಂತಂದ. ಮೇಡಮ್ ಅವರು ಒಳಗದಾರಪ್ಪ, ಆಮೇಲೆ ಹೇಳ್ತೀನಿ ಅಂತ. ಅಲ್ಲ, ಆ ಪ್ರಶ್ನೆ ಬಂದಾಗ ನಾನು ಬಸವ, ಬುದ್ಧ, ಮಾರ್ಕ್ಸ್, ಅಂಬೇಡ್ಕರ್ ಒಂದು ಧೋರಣೆ ಇದೆ ಅಂತ ಬಂದಿವಿ. ಅದ್ರಾಗ ಕಾರ್ಲ್ ಮಾರ್ಕ್ಸ್ ಅವ್ರದ್ದು ಒಂದು ಮಾರ್ಕಿಸ್ಟ್ ಅಂತೇಳಿ ಲಾಸ್ಟ್ ಶಶಿ ಮಾಮ, ಶೇಷ ಸಿದ್ದರಾಮಪ್ಪ ಮಾನ್ಯ
ಇಲ್ಲ ಇರಲಿ ಸರ್. ಶತಮಾನ ಅಂತೇಳಿ ನನ್ನ ಕವಿತೆ ಹೆಸರು. ಕತೆ ಹೇಳು ಅಜ್ಜ ಕತೆ ಹೇಳು, ಕತೆ ಹೇಳು ಅಜ್ಜ ಕತೆ ಹೇಳು, ಕತ್ತೆ ಕುದುರೆಯ ಕತೆ ಬೇಡವೇ ಬೇಡ, ಕತ್ತೆ ಕುದುರೆಯ ಕತೆ ಬೇಡವೇ ಬೇಡ, ಸತ್ಯ ತೊಲಗಿಸಬೇಡ ಮತ್ತೆ ಮಲಗಿಸಬೇಡ, ಕತೆ ಹೇಳು ಅಜ್ಜ ಕತೆ ಹೇಳು. ಕತ್ತಲಾದವರ ಬದುಕಿಗೆ ದೀಪ ಹಚ್ಚಿದವರ, ಕತ್ತಲಾದವರ ಬದುಕಿಗೆ ದೀಪ ಹಚ್ಚಿದವರ, ಬೆತ್ತಲಾದವರ ಮೈಗೆ ಮಾನ ಮುಚ್ಚಿದವರ, ಕತೆ ಹೇಳು ಅಜ್ಜ ಕತೆ ಹೇಳು, ಕತೆ ಹೇಳು ಅಜ್ಜ ಕತೆ ಹೇಳು. ಶತಮಾನದ ಶೋಷಣೆಗೆ ಬಾಳು ನುಚ್ಚು ನೂರಾದವರ, ಶತಮಾನದ ಶೋಷಣೆಗೆ ಬಾಳು ನುಚ್ಚು ನೂರಾದವರ, ನುಚ್ಚು ನೂರಾದವರ ಒಡಲೆ ಕಿಚ್ಚೆಗೆ ಹೋರಾಡಿ ಹುಚ್ಚಾದವರ, ಕತೆ ಹೇಳು ಅಜ್ಜ ಕತೆ ಹೇಳು. ರೈತ ಕಾರ್ಮಿಕರ ರಕ್ತ ಹೀರಿ ಹೊಗೆ ಕಾರುವ ಕಾರ್ಖಾನೆಗಳ, ರೈತ ಕಾರ್ಮಿಕರ ರಕ್ತ ಹೀರಿ ಹೊಗೆ ಕಾರುವ ಕಾರ್ಖಾನೆಗಳ, ಕೂಳಿಲ್ಲದ ಗುಡಿಸಲುಗಳ ಕಂಡು ನಿಂತು ನಗುವ ಬಂಗಲೆಗಳ, ಕತೆ ಹೇಳುವ ಅಜ್ಜ ಕತೆ ಹೇಳು. ನಿಮ್ಗೆ ಹಿಡಿಸ್ಕೊಳ್ತಕ್ಕಂಥ ಕವಿತೆ ಬಾವ. ಅಸಮಾನತೆಯ ಸಮಾಜದಲ್ಲಿ ನುಚ್ಚು ನೀರಿಗಾಗಿ ಉಸಿರುಗಟ್ಟಿದವರ, ಅಸಮಾನತೆಯ ಸಮಾಜದಲ್ಲಿ ನುಚ್ಚು ನೀರಿಗಾಗಿ ಉಸಿರುಗಟ್ಟಿದವರ, ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಈ ದೇಶ ಕಟ್ಟಿದವರ, ಕತೆ ಹೇಳುವ ಅಜ್ಜ ಕತೆ ಹೇಳು. ನಾಳೆ ಏನ ಬೇಡ, ವೇಳೆ ಕಳೆಯಬೇಡ, ಕಾಯಿಗೆ ಗೂಗಿಯ ಕತೆ ಬೇಡವೇ ಬೇಡ, ಕತೆ ಹೇಳುವ ಅಜ್ಜ ಕತೆ ಹೇಳು. ಇವೆಲ್ಲ ಮಾಡಬಹುದು, ಎಲ್ಲದರೂ ಗೊತ್ತಿಲ್ಲ. ಇವತ್ತು ದೇಶ ನಾವು ಕಟ್ಟೇವಿ ಅಂತೇಳಿ ಡಾಂಬಿಗರು ಬರ್ತಾ ಇದಾರಲ್ಲ, ಅವರಿಗೆ ನನ್ನ ಮೆಟ್ಟು ಬಿಚ್ಚಿ ಹೊಡಿಬೇಕಾಗ್ಯದ ಅಂತಕ್ಕಂಥ ಸಂಗಮಗಳು ಕವಿತೆ ನನಗೆ ಭಾಳ ಇಷ್ಟ ಆಯ್ತು. ಪ್ರಶ್ನೆ ಪತ್ರವನ್ನು ಹಾಕಬೇಕೆಂದು ಮ್ಯಾನೇಜರ್ ಕೇಳ್ತಾ ಇದ್ದಾರೆ. ಶೇಷರಾವ್ ಮಾನೇಶ್ವರ ಅವರಿಗೆ ಪ್ರಶ್ನೆ ಪತ್ರ ವಿತರಣೆ ತದನಂತರ ಕವನವನ್ನು ವಾಚನ ಮಾಡಿದಂತಹ ಬಸವರಾಜ್ ಹುಬ್ಬಳ್ಳಿ ಸರ್ ಅವರಿಗೆ ಪ್ರಶ್ನೆ ಶುಭ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ದಾಸರು ಹರದಾಸರು, ಶರಣರು ದಾಸರು, ದಾಸರು ಹರದಾಸರು, ದಾಸರ ವಾಣಿ ಸನ್ಮಾರ್ಗದ ಹಾದಿ, ಶರಣರ ಹಿತನುಡಿ ಬದುಕಿಗೆ ಶುಭ ನುಡಿ. ಕಡಲಿನ ಜಲಚರಗಳು ಅಲೆಯೊಳಗೆ ಸುಳಿಯೊಳಗೆ ಜಯಿಸುವಂತೆ, ಭೂಮಿಯಂಬ ಕಡಲೊಳಗೆ ಕಷ್ಟ ನಷ್ಟಗಳ ಅಲೆಯೊಳಗೆ ಆತ್ಮಬಲದಿ ಜಯಿಸು ಎನ್ನುವರು ದಾಸರು, ಆತ್ಮಬಲದಿ ಜಯಿಸು ಎನ್ನುವರು ದಾಸರು. ಷಡ್ವರ್ಗ ಅಳಿಸಿ ಸರ್ವನಾಥನಾಗು, ಸರ್ವಜ್ಞಾನ ಸಾಧಿಸಿ ಸದಾಚಾರಿಯಾಗು ಎನ್ನುವರು ದಾಸರು. ಋಷಿ ಮುನಿಗಳು ಜ್ಞಾನದ ಸಾಗರವ ಗಳಿಸಿ ರವಿ ಶಶಿಯರಂತೆ ಅಮರರು. ಪಾಪವೋ ಪುಣ್ಯವೋ ಮನುಜ ಜನ್ಮಕ್ಕೆ ದೇವರ ನಾಮ ಒಂದೇ ಸನ್ಮಾರ್ಗ ಎನ್ನುವರು, ದೇವರ ನಾಮ ಒಂದೇ ಸನ್ಮಾರ್ಗ ಎನ್ನುವರು. ಜೈ ಹಿಂದ್ ಜೈ ಕರ್ನಾಟಕ. ಕವನದ ಶೀರ್ಷಿಕೆ ಹೇಳಬಲ್ಲಿರ. ಸರ್ವ ಜೀವಿಗಳ ಬದುಕಿಗೆ ದಾರಿ ದೀಪವಾಗಿ ಬೆಳಕ ಕೊಡುವ ಸೂರ್ಯಚಂದ್ರರು ಯಾವ ಜಾತಿ ಧರ್ಮದವರೆಂದು ಹೇಳಬಲ್ಲಿರ, ಯಾವ ಜಾತಿ ಧರ್ಮದವರೆಂದು ಹೇಳಬಲ್ಲಿರ. ಹರಿಯುವ ನೀರಿಗೆ ಬೀಸುವ ಗಾಳಿಗೆ, ಹರಿಯುವ ನೀರಿಗೆ ಬೀಸುವ ಗಾಳಿಗೆ, ಓಡುವ ಮೋಡುಗಳಿಗೆ, ಹಾರಾಡುವ ಪಕ್ಷಿಗಳಿಗೆ ದಾರಿ ತೋರಿಸಿದವನು ಯಾವ ಜಾತಿ ಧರ್ಮದವನೆಂದು ಹೇಳಬಲ್ಲಿರ, ಯಾವ ಜಾತಿ ಧರ್ಮದವನೆಂದು ಹೇಳಬಲ್ಲಿರ. ನರಗಳ ಹಂದರಗಳಲ್ಲಿ, ರಕ್ತದ ಮಡಿವಿನಲ್ಲಿ ಹಗಲಿರುಳು ಮಿಡಿಯುತ್ತಿರುವ ಸರ್ವ ಜೀವಿಗಳ ಪುಟ್ಟ ಹೃದಯ ಯಾವ ಜಾತಿ ಧರ್ಮದೆಂದು ಹೇಳಬಲ್ಲಿರ. ಜಾತಿ ಧರ್ಮವೆಂದು ಬಡದಾಡಬೇಡಿ, ಜಾತಿ ಧರ್ಮವೆಂದು ಬಡದಾಡಬೇಡಿ, ಜಗದ ಜೀವ ಸಂಕುಲ ನಾಶ ಮಾಡಬೇಡಿ, ಜಗದ ಜೀವ ಸಂಕುಲ ನಾಶ ಮಾಡಬೇಡಿ. ಶರಣರು ಸಂತರು ದಾಸರು ರಚಿಸಿದ ಪದಗಳನ್ನು ವಚನ ಮಾಡಿಕೊಂಡು ಬದುಕು ನಡೆಸಿದರೆ ಜಾತಿ ಧರ್ಮ ತಿಳಿಯಬಲ್ಲದು, ಜಾತಿ ಧರ್ಮ ತಿಳಿಯಬಲ್ಲದು. ಎಲ್ಲರಿಗೂ ಧನ್ಯವಾದ. ಶ್ರೀಕಾಂತ್ ಅವರಿಗೆ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದಾರೆ. ಈಗ ಭಾಗ್ಯ ಸಮಾಧಿ ಅವರು. ಬಿಸಿಲಿರುವುದು ಮೌನವಿರುವುದು ಸೃಷ್ಟಿ ವಿಕಾಸಕ್ಕೆ ಎಷ್ಟು ಅವಶ್ಯಕವೋ, ಕವಿ ಇರುವುದು ಅಷ್ಟೇ ಅವಶ್ಯಕ. ಇದು ಕುವೆಂಪು ಅವರ ವಿಡಿಯೋ ಅದನ್ನು ಮುಗಿಸುತ್ತಾ ನನ್ನ ಕವನದ ಶೀರ್ಷಿಕೆ ಜೀವನ, ನನ್ನ ಕವನದ ಶೀರ್ಷಿಕೆ ಜೀವನ. ಬರುವಾಗ ನಾನೊಬ್ಬ ಬೆತ್ತಲೆ, ಭೂಮಿಗೆ ಬರುವಾಗ ನಾನೊಬ್ಬ ಬೆತ್ತಲೆ, ಬಂಗಾದ ಮೇಲೆಲ್ಲ
ಬಂದಾದ ಮೇಲೆಲ್ಲ ಕತ್ತಲೆ, ಕತ್ತಲೆ ಲೋಕದೆಲ್ಲ ಸುತ್ತಲೆ, ಕತ್ತಲೆ ಲೋಕದ ಸುತ್ತಲೆ, ಜೀವನವಿರುವುದು ಮುಕ್ತಿಯೇ, ಜೀವನವಿರುವುದು ಮುಕ್ತಿಯೇ. ನಾನು ನನ್ನದು ಎನ್ನದಿರು, ನಾನು ನನ್ನದು ಎನ್ನದಿರು, ನನ್ನದು ಇಲ್ಲಿ ಏನಿರದು, ನನ್ನದು ಇಲ್ಲಿ ಏನಿರದು. ಬರುವಾಗ ನಾನು ಬರಿಕೈಯ, ಬರುವಾಗ ನಾನು ಬರಿಕೈಯ, ಬಂದಾದ ಮೇಲೆ ಹೋಗುವುದು ಅದೇ ಕೈಯ, ಬಂದಾದ ಮೇಲೆ ಹೋಗುವುದು ಅದೇ ಕೈಯ. ಹುಟ್ಟಿದ ಮೇಲೆ ಹೂವಾಗು, ಹುಟ್ಟಿದ ಮೇಲೆ ಹೂವಾಗು, ನೆಟ್ಟ ಮೇಲೆ ಮರವಾಗು, ನೆಟ್ಟ ಮೇಲೆ ನೀ ಮರವಾಗು, ಮತ್ತೊಬ್ಬರಿಗೆ ನೀನು ನೆರಳಾಗು, ಮತ್ತೊಬ್ಬರಿಗೆ ನೀನು ನೆರಳಾಗು. ಮುಕ್ತಿಯ ದಾರಿ ದೊರೆಯುವುದು, ಮುಕ್ತಿಯ ದಾರಿ ದೊರೆಯುವುದು. ಜೀವನ ಒಂದು ಕಣ್ಣೀರಿನ ಪಾನ, ಜೀವನ ಒಂದು ಕಣ್ಣೀರಿನ ಪಾನ. ಅರಿಯೋ ನೀನು ಜೀವನದ ತಾಣ, ಅರಿಯೋ ನೀನು ಜೀವನದ ತಾಣ. ಅರಿತಾದ ಮೇಲೆ ಸಿಗುವುದು ಮಾನ, ಅರಿತಾದ ಮೇಲೆ ಸಿಗುವುದು ಮಾನ. ಜೀವನವೇ ಮಾನವನ ಪಯಣ, ಜೀವನವೇ ಮಾನವನ ಪಯಣ. ಸಂಸಾರ ಎಂಬ ಸಾಗರ, ಸಂಸಾರ ಎಂಬ ಸಾಗರ. ಈಜಲು ಬಲು ಬೇಸರ, ಈಜಲು ಬಲು ಬೇಸರ. ಈಜಿದಳ ಸೇರಿದರೆ ದೊರೆಯುವುದು ಹೂವಿನ ಹಂದರ, ಈಜಿದಳ ಸೇರಿದರೆ ದೊರೆಯುವುದು ಹೂವಿನ ಹಂದರ. ಆಸೆ ಎಂಬ ಆಕಾಶದಲ್ಲಿ ನಕ್ಷತ್ರವೆಂಬ ದೀಪದಂತೆ, ಆಸೆ ಎಂಬ ಆಕಾಶದಲ್ಲಿ ನಕ್ಷತ್ರವೆಂಬ ದೀಪದಂತೆ. ಕತ್ತಲೆಂಬ ಜೀವನದಲ್ಲಿ ವಿದ್ಯೆಯೆಂಬ ದೀಪ ಹಿಡಿದು, ಕತ್ತಲೆಂಬ ಜೀವನದಲ್ಲಿ ವಿದ್ಯೆಯೆಂಬ ದೀಪ ಹಿಡಿದು ಸಾಗುನಿ ನಿನ್ನ ಜೀವನದಲ್ಲಿ, ಸಾಗುನಿ ಜೀವನದಲ್ಲಿ. ಧನ್ಯವಾದಗಳು. ಎಲ್ಲರಿಗೂ ನನ್ನ ಹೃದಯಪೂರ್ವಕ ನಮನ. ಇದು ಪ್ರೇಮ ಕವನವಾಗಿದೆ. ಮೊಟ್ಟ ಮೊದಲಿಗೆ ನಾನು ಇಲ್ಲಿ ಹಾಜರುಪಡಿಸ್ತಾ ಇದ್ದೇನೆ. ಜೀವನ ಪ್ರಥಮ ಪ್ರೇಮದಾಸರೇ ನೀನಾದೆ, ಜೀವನ ಪ್ರಥಮ ಪ್ರೇಮದಾಸರೇ ನೀನಾದೆ, ನಿನ್ನ ಪ್ರೇಮದ ಅಲೆಗಳಿಗೆ ಅಂಬಿಗನಾದೆ, ನಿನ್ನ ಪ್ರೇಮದ ಅಲೆಗಳಿಗೆ ಅಂಬಿಗನಾದೆ. ಏಕೆ ಕಾಡುತ್ತೀಯೇ ನನ್ನ ಮನಸ್ಸಿನ ಮೋಡಗಳಲ್ಲಿ, ಏಕೆ ಕಾಡುತ್ತೀಯೇ ನನ್ನ ಮನಸ್ಸಿನ ಮೋಡಗಳಲ್ಲಿ. ಒಮ್ಮೆ ಆದರೂ ನೀ ಮುಂದೆ ಬಾ, ನಿನ್ನ ದರ್ಶನ ನಾನು ಕಾಯುವೆ, ನಿನ್ನ ದರ್ಶನಕ್ಕಾಗಿ ನಾನು ದಾಸನಾದೆ. ನೀ ನನಗೆ ಸಿಗದಿದ್ದರೂ ಎತ್ತರದಲ್ಲಿ ಮಿನುಗುವ ನಕ್ಷತ್ರ ನೀನಾದೆ, ನೀ ನನಗೆ ಸಿಗದಿದ್ದರೂ ಎತ್ತರದಲ್ಲಿ ಮಿನುಗುವ ನಕ್ಷತ್ರ ನೀನಾದೆ. ದೂರದಿಂದಲೇ ಪ್ರೀತಿಸುವ ತುಂಬಿ, ದೂರದಿಂದಲೇ ಪ್ರೀತಿಸುವ ತುಂಬಿ ನಾನಾದೆ. ಕೃಷ್ಣನ ರುಕ್ಮಿಣಿ ನೀನಾದೆ, ಕೃಷ್ಣನ ರುಕ್ಮಿಣಿ ನೀನಾದೆ. ಮನಸ್ಸಿನಲ್ಲಿ ಪ್ರೀತಿ, ಮನಸ್ಸಿನಲ್ಲಿ ಪ್ರೀತಿ ಬಿಚ್ಚಿಟ್ಟುವ ಮೋಹನ ನಾನದೆ. ಕೃಷ್ಣನ ರುಕ್ಮಿಣಿ ನೀನಾದೆ, ಮನಸ್ಸಿನಲ್ಲಿ ಪ್ರೀತಿ ಬಿಚ್ಚಿಟ್ಟುವ ಮೋಹನ ನಾನದೆ. ಆದರೆ ಕಾಡುತ್ತಿರುವ ಯಕ್ಷ ಪ್ರಶ್ನೆ, ಆದರೆ ಕಾಡುತ್ತಿರುವ ಯಕ್ಷ ಪ್ರಶ್ನೆ ಒಂದೇ, ಹಣೆ ಬರದಲ್ಲಿ ಇಲ್ಲದೆ ನೀನು. ಆದರೆ ಕಾಡುತ್ತಿರುವ ಯಕ್ಷ ಪ್ರಶ್ನೆ ಒಂದೇ, ಹಣೆ ಬರದಲ್ಲಿ ಇಲ್ಲದಿದ್ರೆ ನೀನು ಜೀವನದಲ್ಲಿ ಏಕೆ ಬಂದೆ, ಏಕೆ ಬಂದೆ, ಏಕೆ ಬಂದೆ. ಸೇರು ಬಾ ನೀ ಸರಿ ಜೇನಿನಂತೆ, ಬೆಳಕಾಗಿ ಬಾ ನೀನು ಹಾಲಿನಂತೆ. ಸೇರು ಬಾ ನೀ ಸವಿ ಜೇನಿನಂತೆ, ಬೆಳಕಾಗಿ ಬಾ ನೀನು ಹಾಲಿನಂತೆ. ಕಾದಿರುವೆ ನಾನು ಕಡಲಿನಂತೆ, ಕಾದಿರುವೆ ನಾನು ಕಡಲಿನಂತೆ. ಹರಿಯುತ್ತಾ ನೀ ಬಾ ನದಿಯಂತೆ, ಹರಿಯುತ್ತಾ ನೀ ಬಾ ನದಿಯಂತೆ. ಬಳಿ ಬಾ ನೀ ಮಗುವಿನಂತೆ, ಬಳಿ ಬಾ ನೀನು ಮಗುವಿನಂತೆ. ಬರುಳು ನೀ ಮಳೆಯಂತೆ, ಬರುಳು ನೀನು ಮಳೆಯಂತೆ. ಕುಣಿವೆ ನಾನು ನವಿಲಿನಂತೆ, ಕುಣಿವೆ ನಾನು ನವಿಲಿನಂತೆ.
ತೇಲು ಬಾ ನೀ ನೋಡದಂತೆ ತೇಲು ಬಾ ನೀನು ನೋಡದಂತೆ ಸುರಿಯುವೇನ ನೀರಿನಂತೆ ಸುರಿಯುವ ನೀನು ನೀರಿನಂತೆ ಸೇವಿಸುವೆ ನಾನು ಭೂಮಿಯಂತೆ ಚಿಗುರುವ ಹಸಿರು ಹುಲ್ಲಿನಂತೆ ಅರುಳುವ ನೀನು ಮಗ್ಗಿಯಂತೆ ಹೂವಿನ ನೀನು ದುಂಬಿಯಂತೆ ಸೂರ್ಯನ ಸುವರ್ಣ ಕಿರಣನಂತೆ ಹುಣ್ಣಿಮೆಯ ಚಂದ್ರನ ಕಾಂತಿಯಂತೆ ಸೇರು ಬಾ ನೀ ಸವಿಜೇನಂತೆ ಬೆಳಕಾಗಿ ಬಾ ನೀನು ಹಾಗೆ ಒಂದು ಪಕ್ಷಿ ಜೇನುಗಳನ್ನು ಕೇಳಿತು. ತುಂಬಾ ಕಷ್ಟಪಟ್ಟು ನೀನು ಜೇನಿನ ಗೂಡನ್ನು ತಯಾರಿಸುತ್ತೀಯ, ಆದರೆ ಜನರು ನಿನ್ನನ್ನು ಕಷ್ಟಪಟ್ಟು ಕಟ್ಟಿದ ಜೀವನವನ್ನು ಕದಿಯುತ್ತಾರೆ, ನಿನಗೆ ಇದರಿಂದ ಬೇಸರವಾಗುವುದಿಲ್ಲವೇ? ಜೇನುಗಳು ಹೇಳಿತು, ಇಲ್ಲ, ಜನರು ನನ್ನ ಜೀವನವನ್ನು ಕದಿಯಬಹುದು, ನನ್ನ ಜೇನನ್ನು ಕದಿಯಬಹುದು, ಆದರೆ ನಾನು ತಯಾರಿಸುವ ಕಲೆಯನ್ನು ಯಾರು ಕಲಿಯಲು ಸಾಧ್ಯವಿಲ್ಲ. ಸ್ವಾರ್ಥ ಜನ ಎಷ್ಟು ಕಟ್ಟುಪಟ್ಟು ಸ್ವಾರ್ಥ ಜನ ಬದುಕೆ ಬರುತ್ತಾರೆ. ಗಿಡಕ್ಕೆ ಕಲ್ಲು ನಾವು ಎಷ್ಟು ಹೊಡೆದ್ರು ಗಿಡ ಕಲ್ಲು ಹಣ್ಣು ಕೊಡುವುದು ಬಿಡಂಗಿಲ್ಲ. ಇಷ್ಟು ಹೇಳ್ಬೇಕು. ಈಗ ನನ್ನದೊಂದು ಕವನ. ನನ್ನ ಹೆಸರು ಶ್ರೀಕಾಂತ್ BM, ಶಿಕ್ಷಕರು ವಿಜಯಪುರ. ಕವನದ ಶೀರ್ಷಿಕೆ ನಾಚಿಕೆ ಇಲ್ಲದ ಕಾಯಿಲೆ. ಹಸಿವಿನ ಕೂಗು ಕೇಳಿಸದ ಕಿವಿಗಳು, ನೋಟಿನ ಸದ್ದಿಗೆ ತಕ್ಷಣ ತೆರೆಯುವ ಕಣ್ಣುಗಳು. ಹಸಿವಿನ ಕೂಗು ಕೇಳಿಸದ ಕಿವಿಗಳು, ನೋಟಿನ ಸದ್ದಿಗೆ ತಕ್ಷಣ ತೆರೆಯುವ ಕಣ್ಣುಗಳು. ಬಡವನ ಹಕ್ಕನ್ನು ಕಸಿದು ತಿನ್ನುವ ಕಪ್ಪು ಹಸ್ತಗಳು, ನ್ಯಾಯದ ಬೀದಿಯಲ್ಲಿ ಮಾರುತ್ತಿವೆ ಮನುಷ್ಯತ್ವದ ಮುಖವಾಡಗಳು. ಬಡವನ ಹಕ್ಕನ್ನು ಕಸಿದು ತಿನ್ನುವ ಕಪ್ಪು ಹಸ್ತಗಳು, ನ್ಯಾಯದ ಬೀದಿಯಲ್ಲಿ ಮಾರುತ್ತಿವೆ ಮನುಷ್ಯತ್ವದ ಮುಖವಾಡಗಳು. ಆಸ್ಪತ್ರೆಯ ಸಾಲಲಿ ಜೀವದ ಪರದಾಟ, ಶಾಲಾ ಕಾಲೇಜಿನಿಂದ ಸಮಾಧಿ ಜಾಗಕ್ಕೂ ಲಂಚದ ವಹಿವಾಟ. ಆಸ್ಪತ್ರೆಯ ಸಾಲಲಿ ಜೀವದ ಪರದಾಟ, ಶಾಲಾ ಕಾಲೇಜಿನಿಂದ ಸಮಾಧಿ ಜಾಗಕ್ಕೂ ಲಂಚದ ವಹಿವಾಟ. ಮೇಜಿನ ಕೆಳಗೆ ಗಾಂಧಿಯ ನೋಟಿನ ಆಟ, ಸೇವಾ ಮನೋಭಾವದ ಮಾತು ಬರೀ ಜಾಹೀರಾತು. ರೈತನ ಬೆಳೆಗೆ ಸಿಗದಾಯಿತು ಸೂಕ್ತ ಬೆಲೆ, ಮಧ್ಯವರ್ತಿಯ ಜೇಬಿಗೋ ಸದಾ ಸಂಭ್ರಮದ ಕಳೆ. ರೈತನ ಬೆಳೆಗೆ ಸಿಗದಾಯಿತು ಸೂಕ್ತ ಬೆಲೆ, ಮಧ್ಯವರ್ತಿಯ ಜೇಬಿಗೋ ಸದಾ ಸಂಭ್ರಮದ ಕಳೆ. ಉದ್ಯೋಗದ ಕನಸಿನ ಯುವಕನಿಗೆ ನಿರಾಸೆಯ ಕತ್ತಲೆ. ಅನರ್ಹರ ಹಣದ ಚೀಲ ಗೆಲ್ಲುತ್ತಿದೆ ಇಲ್ಲಿ ಮೇಲಿಂದ ಮೇಲೆ. ನ್ಯಾಯದ ಮಾತುಗಳು ಮೂಲೆಯಲ್ಲಿ ಕುಳಿತಿವೆ, ಅಕ್ರಮದ ಬಾಗಿಲುಗಳು ಅಗಲಗಲ ತೆರೆದಿವೆ. ನ್ಯಾಯದ ಮಾತುಗಳು ಮೂಲೆಯಲ್ಲಿ ಕುಳಿತಿವೆ, ಅಕ್ರಮದ ಬಾಗಿಲುಗಳು ಅಗಲಗಲ ತೆರೆದಿವೆ. ನೋಟಿನ ನಶೆಯಲ್ಲಿ ನೈತಿಕತೆ ನಲುಗಿದೆ. ನಾಚಿಕೆ ಇಲ್ಲದ ಕಾಯಿಲೆ ಹರಡಿದೆ ಎಲ್ಲೆಡೆ. ಏಳಿರಿ ಯುವಕರೇ ಧ್ವನಿಯ ಎತ್ತಿ, ಲಂಚದ ಕತ್ತಲೆಗೆ ಬೆಂಕಿ ಹಚ್ಚಿ. ಸತ್ಯ ಪ್ರಾಮಾಣಿಕತೆಯು ಜಾಗೃತವಾಗಲಿ. ಭ್ರಷ್ಟಾಚಾರ ಮುಕ್ತ ರಾಷ್ಟ್ರ ನಿರ್ಮಾಣವಾಗಲಿ. ಅವಕಾಶಕ್ಕಾಗಿ ಧನ್ಯವಾದ. ಪ್ರಕಾಶ್ ನರೇಂದ್ರಗಿರಿ ಹಾಗೂ ಅನಿಲ್ ಸಾಗರ್ ಅವರು ಸಂಘಟಕರು ಸಾಕಷ್ಟು ಪ್ರಯತ್ನಗಳ. ಅನಿಲ್ ಸಾಗರ್ ದಯವಿಟ್ಟು ಯಾರು ಈಗ ಅನಿಲ್ ಸಾಗರ್ ಅವರು ವೇದಿಕೆ ಮೇಲೆ ಬರಬೇಕು. ಬೇಗ ಅವರಿಗೆ ಕರ್ನಾಟಕ ನವನಿರ್ಮಾಣ ವೇದಿಕೆಯಿಂದ ಅತ್ಯಂತ ಅದ್ಭುತವಾದಂಥ
ಕವಿಗಳ ಕವನವನ್ನ ವಾಚನ ಮಾಡಿದಂತಹ ಕವಿಗಳು ಯಾರಾದರೂ ಬಂದಿದ್ರೆ ದಯವಿಟ್ಟು ವಿವರಣೆ. ಋಷಿಯ ತೊಡೆಯಿಂದಲ್ಲ, ಋಷಿಯ ಕಿವಿಯಿಂದ, ಋಷಿಯ ಕಿವಿಯಿಂದ ಹುಟ್ಟಿದ್ದಾಳೆ ತಂಗಿ. ಹೀಗಾಗಿ ಜಹ್ನು ಮಹರ್ಷಿ ಜಹ್ನು ಮಹರ್ಷಿ ಇರ್ತೀವಿ. ಅದೇ ಅದರ ಅರ್ಥ ಅದೇ ಕಿವಿ. ಹೌದು, ಅಲ್ಲಿಂದ ಬಾ. ಋಷಿಯ ತೊಡೆಯಿಂದ ಆ ಕವಿ, ಜ್ಞಾನಪೀಠ ಪ್ರಸಿದ್ಧ ಪಡೆದಂತ ಕವಿ ಇಲ್ಲಿ ಋಷಿಯ ಕಿವಿಯಿಂದ ಅಂತ ಬರಬೇಕಾಗಿತ್ತು. ಕವಿಗೆ ಅದೇ ಸರ್ ಹೇಳಿದ್ರು ಕೊಟ್ಟಾರ ಸರ್, ಕವಿ ಕಾಣಂತಂದ್ರೆ ರವಿ ಕಾಣ. ಅವರು ರವಿ ಅವ್ರಿಗೆ ಅದ್ಭುತವಾದ ಶಕ್ತಿಯಿಂದ ಆಗಿದೆ. ಇವತ್ತಿನ ದಿವಸ ದಲಿತ ಕಾವ್ಯ, ಬಹಳಷ್ಟು ದಲಿತ ಕಾವ್ಯದ ಕವನ ವಾಚನ ಆಯಿತು. ದಲಿತ ಇದು ಪದ ದಲ, ಸಂಸ್ಕೃತ ಪದ. ದಲ ಅಂದ್ರೆ ಚೂರು ಚೂರು, ತುಂಡು, ಸೈನ್ಯ ಅಂತ ಆಗುತ್ತೆ. ಕೆಟಲ್ನಲ್ಲಿ, ಕೆಟಲ್ ಅಂತ ಒಬ್ಬ ದೊಡ್ಡ ವಿದ್ವಾಂಸ, ಅವನು ಕೆಟಲ್ ಡಿಕ್ಷನರಿ ಅಂತಿದೆ ಕನ್ನಡದಲ್ಲಿ, ನಿಘಂಟು ಕನ್ನಡದಲ್ಲಿ ಬರ್ದವ, ಜರ್ಮನಿಯಿಂದ ಬಂದಿದ್ದು ಕನ್ನಡದಲ್ಲಿ ಬರ್ದ, ಕನ್ನಡ ನಿಘಂಟು ಶಬ್ದಕೋಶ. ಅದ್ರಲ್ಲಿ ಹೇಳ್ತಾನೆ, ದಲಿತ ಅಂದ್ರೆ ಬ್ರಸ್ಟ್, ಸ್ಪ್ಲಿಟ್, ಓಪನ್, ಅನ್ಫೋಲ್ಡ್, ಬ್ಲೋ. ಈಗ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತದ ಒಂದು ನಿಘಂಟು ಮಾಡಿದ, ಅದರಲ್ಲಿ ಹಿಂದುಳಿದವರು, ದಮನಕ್ಕೆ ಒಳಗಾದವರು, ಶೋಷಿತ ಜನಾಂಗ, ಆರ್ಥಿಕ ಹಾಗೂ ಸಾಮಾಜಿಕವಾಗಿ ಕೆಳಮಟ್ಟದವರು. ಯಾವುದೇ ಹೊಸ ಸುದ್ದಿಯನ್ನ ನೋಡಲು ನಮ್ಮ ಎಸ್ ನ್ಯೂಸ್ ಕರ್ನಾಟಕ ಎಕ್ಸ್ಪ್ರೆಸ್ನ ನೋಡ್ತಾ ಇರಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಡೆ ಸತ್ಯದ ಕಡೆ.